ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು. ತಣ್ಣನೆ ಗಾಳಿಯು ಬಿಸಿಯಾಯಿತು. ತಣ್ಣನೆ ಗಾಳಿಯು ಬಿಸಿಯಾಯಿತು. ಮದನನು ಇದ ನೋಡಿ ಹೃದಯದಿ ಒಡನಾಡಿ ಮದನನು ಇದ ನೋಡಿ ಹೃದಯದಿ ಒಡನಾಡಿ ಹೊಳೆದ ವೇಳೆಯೇ ಏನಾಯಿತು. ಹೊಳೆದ ವೇಳೆಯೇ ಏನಾಯಿತು. ನಾಣೆ ಈ ಬಾನೆ ನಾತಾಳೆನು. ನಾಣೆ ಈ ಬಾನೆ ನಾತಾಳೆನು. ಕನ್ನಡಿಯೊಳಗೆ ಬರೆಯಬೇಕು ಸರದಿ. ಇಲ್ಲದಾರಿ ಬಾ ಬೇಗ ಮನಮೋಹನ. ಸ್ವಾಮಿ ಬಾ ಬೇಗ ಮನಮೋಹನ. ಬಾ ಬೇಗ ಸ್ವಾಮಿ ಬಾ ಬೇಗ. ಬಾ ಬೇಗ ರುಕ್ಮಿಣಿ, ರುಕ್ಮಿಣಿ, ಸ್ವಾಮಿ. ಭಾಮೋಹಿನಿ ಭಾಮಿನಿ, ಈ ಭಾಮೋಹಿನಿ ಭಾಮಿನಿ, ಭಾಮೋಹಿನಿ ಭಾಮಿನಿ, ಭಾಮೋಹಿನಿ ಭಾಮಿನಿ. ರುಕ್ಮಿಣಿ, ಅಂಧದಿ ನಿನ್ನಯ ಸುಂದರ ವದನವ, ಅಂಧದಿ ನಿನ್ನಯ ಸುಂದರ ವದನವ, ಚಂದದಿ ನಾ ಬಯಸಿ ಬಂದಿಹೆನೋ ರಮಣಿ. ಕುಂದರಧನೆಗೆ ಬಂಧುರ ವದನೆಗೆ, ಕುಂದರಧನೆಗೆ ಬಂಧುರ ವದನೆಗೆ, ಮಂದಹಾಸದಿ ಬಳಿ ಬಂದು ನೀ ಸೇರೆ. ಭಾಮೋಹಿನಿ ಭಾಮಿನಿ, ಭಾಮೋಹಿನಿ ಭಾಮಿನಿ. ರುಕ್ಮಿಣಿ, ಅಧರ ಮಧುರದಿ ಸುದಯ ಬೀರು ತಲಿ ವಿಧ ವಿಧದಿಂದಲಿ ನೀನಲಿಯೇ. ಅಧರ ಮಧುರದಿ ಸುದಯ ಬೀರು ತಲಿ ವಿಧ ವಿಧದಿಂದಲಿ ನೀನಲಿಯೇ. ಮಧುರವಾಣಿಯೇ ಮದನ ಪಾಣಿಯೇ, ಮಧುರವಾಣಿಯೇ ಮದನ ಪಾಣಿ, ಮಧುಮಗಳಾಕ್ಷಿಯ ನೀನಲಿಯೇ. ಮಧುಮಗಳಾಕ್ಷಿಯ ನೀನಲಿಯೇ. ತರಂಗ ವಿನೋದ ಸುಮೇಧಳಾಗಿ, ತರಂಗ ವಿನೋದ ಸುಮೇಧಳಾಗಿ, ಭಾಮೋಹಿನಿ ಭಾಮಿನಿ, ಈ ಭಾಮೋಹಿನಿ ಭಾಮಿನಿ. ರುಕ್ಮಿಣಿ, ಸ್ವಾಮಿ, ಹಾಗಾದ್ರೆ ಯುದ್ಧವು ನಿಶ್ಚಯವಾಯಿತೆ? ನಾನು ಮೊದಲೇ ಹೇಳಲಿಲ್ಲವೇ ದೇವ, ಯುದ್ಧವೆಂದರೆ ತಮ್ಮ ಹೃದಯವು ನಲಿಯುವುದೆಂದು? ರುಕ್ಮಿಣಿ, ಯುದ್ಧವಿಂದು ಅನಿವಾರ್ಯ. ಆದರೆ ಎಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಇದುವರೆವಿಗೂ ಆಗದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧ ಮುಗಿಯುವಷ್ಟರಲ್ಲಿ ಈ ಮಾನವ ಕೋಟಿಯಲ್ಲಿ ಅದೆಷ್ಟು ಜೀವರಾಶಿಗಳು ಉಳಿಯುವವೋ ಏನು? ಯುದ್ಧ ಯುದ್ಧ. ಪ್ರಪಂಚದ ಪ್ರಳಯ ಅಸೀಮ ಪ್ರೇಯಸಿ. ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತೆಯಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ? ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸು ದೇವ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ. ಮಾನವನ ಅಳಿವೆ ನೂತನ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಕುರುಕ್ಷೇತ್ರದ ಧೂಳಿಯ ರಕ್ತದ ಒಂದೊಂದು ಕಣವನ್ನು ತೋಯಿಸಿ
ವೀರದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ವಿಜ್ಞಾನ, ದರ್ಶನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು. ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮರದಂಡವಿಂದು ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದದಗೆ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗೆ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗೆ. ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾಮೆ, ಧನ್ಯವಾದುದೇ ಕಾಮೆ, ಧನ್ಯವಾದುದೇ
ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿ. ಆ ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲೆ. ಅದನ್ನಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ ದೇವ? ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯು ಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶದ ಆವಯವನ್ನು ಛೇದಿಸದ ಹೊರತು ಮತ್ತಾವ ಉಪಾಯವೂ ಇಲ್ಲ ರುಕ್ಮಿಣಿ. ಆರ್ಯಾವರ್ತಕ್ಕೀಗ ಅಂತ ಅವಸ್ಥೆ ಒದಗಿ ಬಂದಿದೆ. ಅಭಿಮಾನ ಸುರೆಯಿಂದ ಪ್ರಮರ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಾಗಿ ಅಧರ್ಮದ ರೋಗದ ಅಂಕುರವು ಆವರಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಛೇದಿಸದ ಹೊರತು ಮತ್ತಾವ ಉಪಾಯವೂ ಇಲ್ಲ ರುಕ್ಮಿಣಿ. ಅಬ್ಬಬ್ಬ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸಂಸ್ಥಾಪನೆಯಾಗುವುದಾದ್ರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿದೆ. ನೀವು ಈ ಯುದ್ಧವನ್ನು ನಿಲ್ಲಿಸಲು ಮತ್ತೊಂದು ಬಾರಿ ಪ್ರಯತ್ನಿಸಿ. ಈ ಘೋರ ಹತ್ಯಾಕಾಂಡ ನಿಲ್ಲಲಿ ದೇವ. ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಪ್ರಯತ್ನಿಸುವೆನು. ಆದರೆ ಈ ಪ್ರಯತ್ನವೂ ವಿಫಲವಾಗುವುದಿಲ್ಲ ರುಕ್ಮಿಣಿ. ಪ್ರಿಯ ರುಕ್ಮಿಣಿ ಲೋಲ ಬಲ್ಲ ಸೌರ್ಯತಿ ಮೆರೆಯುವ ಎನಗೆ ಸಾಮಾನ್ಯರಾಗಿದ್ದರೈ ತಲೆಯೊಳಗೆ ಈ ಭೂಮಿಯೊಳಗೆ ಅಗ್ರ ಕುಟುಂಬ ಭುಜಬಲ ಸೌರತಿ ಮೆರೆಯುವ ಎನಗೆ ಸಾಮಾನ್ಯರಾಗಿದ್ದರೈ ತಲೆಯೊಳಗೆ ಈ ಭೂಮಿಯೊಳಗೆ
ಭೂಮಿಯೊಳಗೆ ವೀರ ಧೀರರಲ್ಲಿ ಬೀರಿ ಮೇಲೆ ಅಗ್ರ ವೀರ ಧೀರರಲ್ಲಿ ಬೀರಿ ಮೆರೆಯುವೆ ಅಗಮರ ಮತವನ್ನು ಬರೆಯುವೆ ಅಗ್ರ ಅಗಮರ ಮತವನ್ನು ಬರೆಯುವೆ ನಾನು ಭುಜಬಲ ಸೌರತಿ ಮೆರೆಯುವೆ ರೈ ತಲೆಯೊಳಗೆ ಈ ಅಗ್ರ ರಾಜನೇ, ಈ ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸೌಖ್ಯದಿಂದ ಬಾಳುತ್ತಿರುವರೇ ಅಲ್ಲದೆ 56 ದೇಶದ ರಾಜಾದಿರಾಜರು ನಮಗೆ ಕೊಡಬೇಕಾದ ಕಪ್ಪ ಕಾಣಿಕೆಯನ್ನು ಸಕಾಲ ಕಾಲಕ್ಕೆ ತಂದು ಒಪ್ಪಿಸುತ್ತಿರುವರು ಅಥವಾ ಮಿತಿ ಮೀರಿ ನಡೆಯುತ್ತಿರುವರು ಆ ವಿಚಾರಿಸುವನಾಗು ಆಗಬಹುದು ರಾಜೇಂದ್ರನೇ. ಬಲ ಜೈಸನ ಕ್ಷೇಮವಾಂತು ನಡೆಯುವೆನೋ ಸೌಖ್ಯದೆ ಸೌಖ್ಯದೆ ಬಲ ಜೈಸನ ಕ್ಷೇಮವಾಂತು ನಡೆಯುವೆನೋ ಸೌಖ್ಯದೆ ಸೌಖ್ಯದೆ ರಾಜೇಂದ್ರನೇ, 10 ಶತ್ರುಗಳ ಮುತ್ತು ಬಿಡಿಯುತ್ತೆ, 10 ಶತ್ರುಗಳ ಮುತ್ತು ಬಿಡಿಯುತ್ತೆ, ಕತ್ತಿಯಿಂದಲೇ ಕತ್ತರಿಸುವೆನ, ಕತ್ತಿಯಿಂದಲೇ ಕತ್ತರಿಸುವೆನ, ಸೆಳೆದೊಳ್ಳವರ ಶಿರವಂ ತರಿದು, ಸೆಳೆದೊಳ್ಳವರ ಶಿರವಂ ತರಿದು ತರುವೆನು ನಿಮ್ಮಯ ಕೀರ್ತಿಯನ್ನ, ತರುವೆನು ನಿಮ್ಮಯ ಕೀರ್ತಿಯನ್ನ. ಬಲ ಜೈಸನ ಕ್ಷೇಮವಾಂತು ನೆರೆಯುವೆನೋ ಸೌಖ್ಯದೆ ಸೌಖ್ಯದೆ. ರಾಜೇಂದ್ರನೇ, ಅಗ್ರ ನಮ್ಮ ಸೈನ್ಯವನ್ನು ಕಂಡ ಕೂಡಲೇ ಹೊರ ರಾಜರ ಸೈನ್ಯವು ಎದರಿ ಬೆದರಿ ದಿಕ್ಕಟ್ಟಿ ಓಡಿ ಹೋಗುತ್ತಿರುವುದು ಮತ್ತೇನಪ್ಪಣೆ? ಬಲೆ ಬಲೆ ಅಗ್ರ, ನಿನ್ನ ವಾಕ್ಯಗಳು ಕೇಳಿ ನಮ್ಮ ಮನಸ್ಸು ಬಹಳ ಸಂತೋಷವಾಯಿತು. ನಿನ್ನ ಪೀಡದ ನೀನು ಪರಿಗ್ರಹಿಸು. ಆಗಬಹುದು. ಎಲೆ ಕೃತವರ್ಮನೆ, ನಮ್ಮ ಸೈನ್ಯದ ಬಲಬಲವನ್ನು ಯಾವ ರೀತಿ ಇಟ್ಟಿರುವೆ ಆ ವಿಚಾರವನ್ನು ತಿಳಿಸುವನಾಗು. ಕಡಿದಿಡಿಗಳ ನಾವು ದುರುಳರ ಕಡಿದಿಡಿಗಳ ನಾವು ದುರುಳರ ಪರಮ ಪಾಪಿಗಳು ಹಿಡಿಗೆ ಸಿಕ್ಕಿದರೆ ಬಡಿದು ಮಗಿವೆ, ಪರಮ ಪಾಪಿಗಳು ಹಿಡಿಗೆ ಸಿಕ್ಕಿದರೆ ಹಿಡಿದು ನಾನು ಬಗಿವೆ, ಬಡದನ್ನು ಬಗಿವೆ, ಅಡಿಗಳ ಬುಟ್ಟಿ ಪುಡಿ ಪುಡಿ ಮಾಡಿ ಅಡಿಗಳ ಬುಟ್ಟಿ ಕುಡಿ ಕುಡಿಯುತ್ತೆ ಬುಂಡ ಬುಂಡಗಳ ಕೆಂಡುವೆನ, ಅಡಿಗಳು ಬುಟ್ಟಿ ಪುಡಿ ಪುಡಿ ಬಿಟ್ಟು ಬುಂಡ ಬುಂಡಗಳ ತುಂಡನ ಕಡಿದುಡಿವ ನಾಂ ದುರುಳರ, ಕಡಿದುಡಿವ ನಾಂ ದುರುಳರ, ಕಡಿದುಡಿವ ನಾಂ ದುರುಳರ. ಮಹಾಪ್ರಭು, ನಮ್ಮ ಸೈನ್ಯವನ್ನು ಕಂಡರೆ ಪರ ಸೈನ್ಯದವರು ಕೆದರಿ ಕೆದರಿ ಓಡುವವರು ಅಲ್ಲದೆ ಕಪ್ಪ ಕಾಣಿಕೆಯನ್ನು ತಂದೊಪ್ಪಿಸುವರು ಮಹಾಪ್ರಭು. ಮತ್ತೇನು ಮಹಾಪ್ರಭು? ಆಗಬಹುದು ಮಹಾಪ್ರಭು. ನಿನ್ನ ಪೀಡಗಳಿಗೆ ಕುಳಿತುಕೋ. ಅಗ್ರ ಕೃತವರ್ಮ, ಮಹಾಪ್ರಭು ರಾಜೇಂದ್ರ, ಬಲಿರೈ ಭೂಮಿಯ ಸಮನಾರಿದರೆ, ಬಲಿರೈ ಭೂಮಿಯ ಸಮನಾರಿದರೆ ಬಾಪು ಬಾಪು ಬಲು ಸೋರರು, ಬಾಪು ಬಾಪು ಬಲು ಸೋರರು, ಬಾಪು ಬಾಪು ಬಲು ಸೋರರು. ವೀರಧೀರರು ಎನ್ನ ಲೋಕದೆ, ಲೋಕದೆ ವೀರಾಧೀರ ದಿಕ್ಪಾಲಕರು, ವೀರಾಧೀರ ದಿಕ್ಪಾಲಕರು ನಿಮ್ಮಯ ಬೆಂಬಲ ಎನಗಿರುವಲ್ಲಿ, ನಿಮ್ಮಯ ಬೆಂಬಲ ಎನಗಿರುವಲ್ಲಿ ದರೆಯನ್ನು ಆಳುವೆ ವೈಭವದಿ, ಈ ದರೆಯನ್ನು ಆಳುವೆ ವೈಭವದಿ, ಈ ದರೆಯನ್ನು ಆಳುವೆ ವೈಭವದಿ. ಬಲಿರೈ ಭೂಮಿಯ ಸಮನಾರಿದರೆ, ಬಲಿರೈ
ಸಮನಾದಿದರೆ ಬಾಪು ಬಾಪು ಬಲು ಸೋರರು, ಬಾಪು ಬಾಪು ಬಲು ಸೋರರು, ಬಾಪು ಬಾಪು ಬಲು ಸೋರರು. ಅಗ್ರ ಕೃತಾರ್ಮನೆ, ನಿಮ್ಮಂತ ವೀರಾದಿ ವೀರರು ಈಗ ನನ್ನ ರಾಜ್ಯದಲ್ಲಿರುವಾಗ ನನಗೆ ನನ್ನ ರಾಜ್ಯಕ್ಕೆ ಕುಂದು ಕೊರೆತೆಂದ್ರೇನು? ನಿಮ್ಮ ನಿಮ್ಮ ಪೀಠದಲ್ಲಿ ನಿರುತ್ತರಾಗಿರಿ. ಚಾರುದ ವರ್ತಮಾನವೇನು? ಏನು? ನನ್ನ ಶಿಷ್ಯನಾದ ದುರ್ಯೋಧನ ಬರುತ್ತಿರುವರೆ, ಬರಲಿ, ಬಹಳ ಸಂತೋಷ. ಗುರುದೇವ, ವಂದಿಸುವೆನು. ದುರ್ಯೋಧನ, ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಗುರುದೇವ. ಯಾರಲ್ಲಿ ನಡೆಯಲಿ ನರ್ತನ? ಮಹಾನಂದವೇ ಓ ಬಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ ಓ ಬಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ. ಡೆಕ್ಕೆಯ ಶಿರಕೆತ್ತಿ ತಾಳಗಳಿಂ ತಳ್ಳಿ, ಡೆಕ್ಕೆಯ ಶಿರಕೆತ್ತಿ ತಾಳಗಳಿಂ ತಳ್ಳಿ, ತಕ್ಕಿಟ ತಕ ಧಿಮಿ ತಕ ಷಣುಗೆನುತ, ಡೆಕ್ಕೆಯ ಶಿರಕೆತ್ತಿ ತಾಳಗಳಿಂ ತಟ್ಟಿ, ತಕ್ಕಿಟ ತಕ ಧಿಮಿ ತಕ ಷಣುಗೆನುತ, ಕುಕ್ಕುತ ಕಾಲರವ ಕುಲುಕುತ ಕಾಯುವ, ಕುಕ್ಕುತ ಕಾಲರವ ಕುಲುಕುತ ಕಾಯುವ, ಸೊಕ್ಕಿದ ಕುಣಿತವ ಕುಣಿದಳು ಎಳೆಬಾಲೆ, ಸೊಕ್ಕಿದ ಕುಣಿತವ ಕುಣಿದಳು ಎಲೆಬಾಲೆ, ಏನಿ ಗಾಮದನಿಯೇನಿ ಸಗಮದನಿಯೇನಿ ಮಹಾನಂದವೇ ಓ ಬಾಬಿನಿ, ಏನಿ ಸಂಭ್ರಮದಂಧವೇ ಬಲು ಚಂದವೇ, ಏನಿ ಮಹಾನಂದವೇ. ಮಮ್ಮಗ ಮಾಮ ನೀನಿದದ ನೀನಿ ಸಾಸ ನಿನಿ ಸಾಸ, ಮಮ್ಮಗ ಮಾಮ ನೀನಿದದ ನೀನಿ ಸಾಸ ನಿನಿ ಸಾಸ, ಮಮ್ಮಗ ಮ ನಿನ್ನಿದದ ನಿ ಸಾಸ ನಿನಿ ಸಾ, ಮಮ್ಮಗ ಮಮ ನಿನ್ನಿದದ ನಿನಿ ಸಾಸ ನಿನಿ ಸಾ, ಧನಿ ಸ ಮಗ ಸ ನಿ ಸ ನಿ ದ ನಿ ದ ಮ ದ ಮಗ ಮಗ ದ ಮಗ ಸ ಮಗ ಸ ದ ಮಗ ಸ ನಿ ದ ಮಗ ಸ ಗಮ ದ ನಿ ಸ ಗಮ ದ ನಿ ಸ ಗಮ ದ ನಿ ಸ. ಯಾರು ನಿನ್ನಯ ಹೃದಯದಿ ನರ್ತಿಸಿ ಮರಸುರತೆಯ ಪ್ರಕಾಶದಿಲ್ದಳೆವ,
ಯಾರು ನಿನ್ನಯ ಹೃದಯದಿ ನರ್ತಿಸಿ ಮರಸುರತೆಯ ಪ್ರಕಾಶದಿಂದೊಳೆವ ಸ್ನೇಹವಾರದ ನಮ್ಮ ರಾಜಾದಿರಾಜ ಸ್ನೇಹವಾರದ ನಮ್ಮ ರಾಜಾದಿರಾಜ ಓರಗಣ್ಣಿಂದ ನಿನ್ನ ನೋಡುತ್ತಲಿರುವನು ಓರಗಣ್ಣಿಂದ ನಿನ್ನ ನೋಡುತ್ತಲಿರುವನು ಏನಿ ಗಮದನಿಗೇನಿ ಸಗಮದನಿಗೇನಿ ಮಗನಂದವೇ ಓ ಬಾಬಿನಿ ಏನಿ ಸಂಭ್ರಮದಂಧವೇ ಬಲು ಚಂದವೇ ಏನಿ ಮಗನಂದವೇ ತಗಿಟ ಧೀಂ ತಗಿಟ ತದೀಂ ತಗಿಟ ತಗಿಟ ಧೀಂ ತಗಿಟ ತಗಿಡ್ದು ತಗದೆ ಬಿತಗಜೆನ್ನು ತಗದೆ ಬಿತಗಜೆನ್ನು ತಗದೆ ಬಿತಗಜೆನ್ನು ಕೆರಡದಾಂ ತಗದೆ ಬಿತಗಜೆನ್ನು ತಗದೆ ಬಿತಗಜೆನ್ನು ತಗದೆ ಬಿತಗಜೆನ್ನು ಕೆರಡದಾಂ ತಗದೆ ಬಿತಗಜೆನ್ನು ಕೆರಡದಾಂ ತಗದೆ ಬಿತಗಜೆನ್ನು ಕೆರಡದಾಂ ಕಿರಡದಾಂ ಕಿರಡದಾಂ ತಗದೆ ಬಿತಗಜೆನ್ನು ತಗದೆ ಗಜೆನ್ನು ತಗದೆ ಗಜೆನ್ನು ತಗದೆ ಗಜೆನ್ನು ತಗದೆ ಬಿತಗಜೆನ್ನು ತಗದೆ ಬಿತಗಜೆನ್ನು ತಗದೆ ಗಜೆನ್ನು ತಗದೆ ಬಿತಗಜೆನ್ನು ತಜ್ಜಂ ತಗಜಂ ತಕ್ಕಿಟ ಜಂ ತದ್ದಿಗಿನ್ನತ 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 ತಜ್ಜಂ ತಗಜಂ ತಕ್ಕಿಟ ಜಂ ತದ್ದಿಗಿನ್ನತ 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 ತಜ್ಜಂ ತಗಜಂ ತಕ್ಕಿಟ ಜಂ ತದ್ದಿಗಿನ್ನತ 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 ತದ್ದಿ ಏನಿ ಮಗನಂದವೇ ನಂದವೇ ಬಲು ಚಂದವೇ ಏನಿ ಮಗನಂದವೇ ಆ ದುರ್ಯೋಧನ, ಹಸ್ತಿನಾವತಿಯಲ್ಲಿ ಸಕಲರು ಕ್ಷೇಮದಿಂದಿರುವರೇ? ಅಲ್ಲದೆ ನೀನು ನನ್ನಲ್ಲಿ ಬಂದ ವಿಚಾರವೇನು? ಕ್ಷೇಮದಿಂದಿರುವರು ಗುರುದೇವ. ಗುರುದೇವ, ಆ ಪಾಂಡವರಿಗೂ ನಮಗೂ ಸಂಗ್ರಾಮವು ಸಂಘಟಿಸಿರುವುದು. ಯುದ್ಧದ ಸಹಾಯವನ್ನು ಪಡೆಯಲು ಕೃಷ್ಣನಲ್ಲಿಗೆ ಹೋಗಿದ್ದೆ. ಆದರೆ ಕೃಷ್ಣನು ಆ ಪಾಂಡವರ ಪಕ್ಷವನ್ನು ವಹಿಸಿದನು. ಆದ್ದರಿಂದ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದೆನು ಗುರುದೇವ. ಏನು, ಆ ಕೃಷ್ಣನು ಪಾಂಡವರ ಪಕ್ಷವನ್ನು ವಹಿಸಿರುವನೇ? ಹೌದು ಗುರುದೇವ. ದುರ್ಯೋಧನ, ನೀನು ಭಯಪಡಬೇಡ. ನಾನು ಮತ್ತು ನನ್ನ ಸೈನ್ಯ ಸಮೇತ ನಿನಗೆ ಯುದ್ಧದಲ್ಲಿ ಬೆಂಗಾವಲಾಗಿ ನಿಲ್ಲುತ್ತೇನೆ. ನೀನು ಭಯಪಡಬೇಡ ದುರ್ಯೋಧನ, ಹೊರಡುವನಾಗು. ನಾನಿನ್ನು ಬರುತ್ತೇನೆ ಗುರುದೇವ. ಅಗ್ರ ಕೃತವರ್ಮ, ಪಾಂಡವರ ಮೇಲೆ ಯುದ್ಧಕ್ಕೆ ಹೋಗಲು ನಮ್ಮ ಸೈನ್ಯವನ್ನು ಸಿದ್ಧಪಡಿಸಿ. ಮಹಾಪ್ರಭಾ. ಕೃಷ್ಣನ ಘನ ಸೈನ್ಯವು ನನಗೆ ದೊರಕಿತು. ಅಲ್ಲದೆ ನನ್ನ ಗುರುದೇವನಾದ ಬಲಭದ್ರನು ನನ್ನ ಪಕ್ಷವನ್ನು ವಹಿಸಿದನು. ಇನ್ನು ನನ್ನನ್ನು ಗೆಲ್ಲಬಲ್ಲ ಧೀರನು ವೀರನು ಈ ಧಾರುಣಿಯಳು ಇನ್ನವನಿರುವನು. ಅವನಿರುವನು. ಇನ್ನು ಆ ಪಾಂಡವರ ಮೇಲೆ ಧರ್ಮಯುದ್ಧ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರ ಯುದ್ಧ ಕ್ಷೇತ್ರ ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರ ಯುದ್ಧ ಕ್ಷೇತ್ರ ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದು ನಿಂದು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆನ ಪಾಂಡವ
ಇಂದು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಸೌತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಸಪ್ತರಥಿಕರು. ಸೌತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಸಪ್ತರಥಿಕರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣ ಭೀಮನನ್ನು ಸೀಳಿ ಬಿಡುವ ಎನ್ನ ಅನುಜನು, ಅರ್ಕನ ಶಿರ ಹೋಗಿಸುವ ವೀರ ಕಳ್ಳನು. ಭೀಮನನ್ನು ಸೀಳಿ ಬಿಡುವ ಎನ್ನ ಅನುಜನು, ಅರ್ಕನ ಶಿರ ಹೋಗಿಸುವ ವೀರ ಕಳ್ಳನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಅಣ್ಣನಾದ ಬಲಭದ್ರ ದೇವನಿಗೆ ಉದ್ಯಾನವನದಲ್ಲಿ ಕೃತಕವಾಗಿ ಗೋವನ್ನು ನಿರ್ಮಿಸಿ ಗೋಹತ್ಯೆಯನ್ನು ಮಾಡುವಂತೆ ನನ್ನ ಮಾಯಾಜಾಲದಿಂದ ಅದನ್ನು ಕಲ್ಪಿಸಿ ಆತನು 21 ದಿನಗಳ ಕಾಲ ಭೂ ಪ್ರದಕ್ಷಿಣೆ ಮಾಡುವಂತೆ ನಾನು ಮಾಯಾ ಸೃಷ್ಟಿಯನ್ನು ಮಾಡುವೆ. ಯೋಗ ಮಾಯೆ ಜಾಗೃತಳಾಗು. ಉದ್ಯಾನವನವನ್ನು ಹಾಳು ಮಾಡುತ್ತಿದೆಯಲ್ಲ, ಇದನ್ನು ಒಂದು ಸಣ್ಣ ಕಲ್ಲಿನಿಂದ ಒಡೆದು ಓಡಿಸುವೆನು. ಏ ಗೋವೆ, ದೂರ ಸರಿ. ಆ ಶಿವ ಶಿವ, ಅನರ್ಥವಾಯಿತು. ಇದೇನು? ಇದನ್ನು ಒಂದು ಸಣ್ಣ ಕಲ್ಲಿನಿಂದ ಒಡೆದ ಮಾತ್ರಕ್ಕೆ ಈ ಗೋವು ಪ್ರಾಣವನ್ನೇ ಬಿಟ್ಟಿತಲ್ಲ. ಈ ಗೋವತ್ಯ ಪಾಪಕ್ಕೆ ನಾನು ಏನು ತಾನೇ ಮಾಡಲಿ? ಜೀವಿತವ ಆಳುಗೈದ ಮಂದ ಮನೋಜ, ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಆ ಕೃಷ್ಣ, ಗೋವು ಕೊಂದ ಪಾಪವು ಎನ್ನ ಬಿಡುವುದೇ? ಗೋವು ಕೊಂದ ಪಾಪವು ಎನ್ನ ಬಿಡುವುದೇ? ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಜೀವಿತವ ಆಳುಗೈದ ಮಂದ ಮನೋಜ, ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಲೋಕದಲ್ಲಿ ನನ್ನ ಕಂಡು ಸುಮ್ಮನಿರುವರೇ? ಲೋಕದಲ್ಲಿ ನನ್ನ ಕಂಡು ಸುಮ್ಮನಿರುವರೇ? ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಜೀವಿತವ ಆಳುಗೈದ ಮಂದ ಮನೋಜ, ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಲೋಕದಲ್ಲಿ ನನ್ನ ಕಂಡು ಸುಮ್ಮನಿರುವರೇ? ಲೋಕದಲ್ಲಿ ನನ್ನ ಕಂಡು ಸುಮ್ಮನಿರುವರೇ? ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಜೀವಿತವ ಆಳುಗೈದ ಮಂದ ಮನೋಜ, ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಪವಹರನ ಜಾಲಿಸುತ್ತ ಪಾಪ ಕಳೆಯುವೆ. ಹಾ ಕೃಷ್ಣ, ಕೃಷ್ಣ ಎಲ್ಲಿರುವೆ? ಬೇಗನೆ ಬಾ. ಅಣ್ಣ, ಇಷ್ಟೊಂದು ತ್ವರಿತವಾಗಿ ನನ್ನನ್ನು ಕರೆಯಲು ಕಾರಣ?
ಏನಂದು ಹೇಳಲಿ ಕೃಷ್ಣ? ಏಕೆ, ಏನಾಯಿತು ಬಲಭದ್ರದೇವ? ಈ ಗೋವು ನಮ್ಮ ಉದ್ಯಾನವನವನ್ನು ಹಾಳು ಮಾಡುತ್ತಿತ್ತು. ಇದನ್ನು ಒಂದು ಸಣ್ಣ ಕಲ್ಲಿನಿಂದ ಹೊಡೆದ ಮಾತ್ರಕ್ಕೆ ಈ ಗೋವು ಪ್ರಾಣವನ್ನೇ ಬಿಟ್ಟಿತು. ಈ ಗೋವತ್ಯ ಪಾಪಕ್ಕೆ ನಾನು ಏನು ತಾನೇ ಮಾಡಲಿ ಕೃಷ್ಣ? ಶಾಂತಂ ಪಾಪಂ, ಶಾಂತಂ ಪಾಪಂ. ಅಣ್ಣ, ಗೋಪಾಲಕರಾದ ನಾವುಗಳು ಈ ರೀತಿ ಗೋಹತ್ಯೆ ಮಾಡುವುದೇ? ಇದಕ್ಕೆ ಪರಿಹಾರ ನಮ್ಮ ಗುರುಗಳಾದ ಸಾಂದೀಪ ಮುನಿಗಳು ಹೇಳುತ್ತಿದ್ದರು, 21 ದಿನಗಳ ಕಾಲ ಭೂ ಪ್ರದಕ್ಷಿಣೆಯನ್ನು ಮಾಡಿದರೆ ಗೋಹತ್ಯೆ ಪಾಪ ಕಳೆಯುವುದೆಂದು. ಅಣ್ಣ, ನೀನು 21 ದಿನಗಳ ಕಾಲ ಭೂ ಪ್ರದಕ್ಷಿಣೆಯನ್ನು ಮಾಡಿದರೆ ನಿನ್ನ ಗೋಹತ್ಯೆ ಪಾಪ ಪರಿಹಾರವಾಗುವುದು ಅಣ್ಣ. ಹಾಗೆ ಮಾಡುವೆಯಾ ಅಣ್ಣ? ಮಾಡುತ್ತೇನೆ ಕೃಷ್ಣ. ಹೇಗೆ ಸಾಧ್ಯ? ಏಕೆ ಸಾಧ್ಯವಿಲ್ಲ ಕೃಷ್ಣ? ಇದೀಗ ತಾನೇ ದುರ್ಯೋಧನನಿಗೆ ನಾನು ಯುದ್ಧದಲ್ಲಿ ಸಹಾಯ ಮಾಡುವೆನೆಂದು ಅಭಯವನ್ನಿತ್ತಿರುವೆಯಲ್ಲ ಅಣ್ಣ, ಅವನ ಗತಿಯೇನಣ್ಣ? ಹಾಳು ಯುದ್ಧ ಯಾರಿಗೆ ಬೇಕು ಕೃಷ್ಣ? ಪಾಂಡವರಿಂದ ಕೌರವರೇ ಸಾಯಲಿ, ಕೌರವರಿಂದ ಪಾಂಡವರೇ ಸಾಯಲಿ. ನನಗೆ ನನ್ನ ಪಾಪ ಪರಿಹಾರ ಆದರೆ ಅಷ್ಟೇ ಸಾಕು. ನಾನು ಈ ದಿನವೇ 21 ದಿನ ಭೂಪ್ರದರ್ಶನಿಗೆ ಹೋಗಿ ನನ್ನ ಪಾಪ ಪರಿಹಾರವನ್ನು ಮಾಡಿಕೊಳ್ಳುತ್ತೇನೆ. ಹಾಗೇ ಆಗಲಿ ಅಣ್ಣ. ಅಣ್ಣನು ಬರುವಷ್ಟರಲ್ಲಿ ಈ ಕುರುಕ್ಷೇತ್ರ ಯುದ್ಧವನ್ನು ನಾನು ಸಮಾಪ್ತಿಗೊಳಿಸುವೆ. ಕೃಷ್ಣ ಮುರಿಗೆ ಕೇಳೋ ಗೋಪಿಲೋಲ ಕೃಷ್ಣ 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 ವಾಸುದೇವ
ದೇವಿ ಈಗೇಕೆ ರೋಧಿಸುತ್ತಿರುವೆ? ಕೌರವರ ವೈರಕ್ಕೆ ಮರುಗಲೆ ತಾಕೆ ಪಾಂಚಾಲಿ ಕೌರವರ ವೈರಕ್ಕೆ ಮರುಗಲೆ ತಾಕೆ ನಡೆದು ಹೋದ ಘಟನೆಗಳನ್ನು ಅನುದಿನವೂ ನೆನೆದು ಈಗೇಕೆ ದುಃಖಿಸುತ್ತಿರುವೆ? ನಿನ್ನ ಬಹುದಿನದ ಬಯಕೆಯು ಈಡೇರುವ ಕಾಲ ಸನ್ನಿಹಿತವಾಗುತ್ತಿರುವುದು. ಮಹಾಮಹಿಮನಾದ ಶ್ರೀಕೃಷ್ಣ ಪರಮಾತ್ಮನಿಂದ ನಿನ್ನ ಪಂಥವು ಈಡೇರುವುದು. ಈ ಪರಿಯ ಚಿಂತೆಯನ್ನು ಬಿಟ್ಟು ಶಾಂತಳಾಗು ದೇವಿ, ಶಾಂತಳಾಗು. ಶಾಂತಿ ಶಾಂತಿ ಶಾಂತಿ. ಇನ್ನು ಬಿಟ್ಟಿಲ್ಲವೇ ನಿನ್ನ ಹುಚ್ಚುತನದ ಭ್ರಾಂತಿ? ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮ ಇವರನ್ನು ಕೊಲ್ಲಲೆತ್ತಿಸಿದ ಆ ವಿಷ ಜಂತುವಿನೊಡನೆ ನಮಗೆ ಶಾಂತಿ. ದ್ಯೂತದಲ್ಲಿ ನಮ್ಮ ಸಿರಿಯನ್ನೆಲ್ಲ ಅಪಹರಿಸಿ ಘೋರ ಕಷ್ಟಪರವಿಲ್ಲದೆ ನೆರೆದ ಸಭಾ ಮಧ್ಯದಲ್ಲಿ ಪಾಂಚಾಲಿ ಬಾ ನನ್ನ ತೊಳೆಯಲ್ಲ ಆಗಲೂ ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಕಳೆದವಲ್ಲ, ಆಗಲೂ ಶಾಂತಿ. ಇದನ್ನೆಲ್ಲ ಸ್ಮರಿಸಿ ಬರಲಿಲ್ಲ. ಕುಲಗ ತಕರವರ ಕಲ್ವ ತೊಳಿದು ಸಿರ ಕಡಿದಿಡುವೆ ನೀಚ ಕುಲಗ, ಕಡಿದಿಡುವೆ ನೀಚ ಕುಲಗ, ಕಡಿದಿಡುವೆ ನೀಚ ಕುಲಗ. ಭೂತ ಪ್ರೇತಗಳಿಗೆ ಔತಣ ಮಾಡಿ ಹೇಳಿದ ವೈದ ಸಿಂಗಲ ಕೂಡೆ. ಭೂತ ಪ್ರೇತಗಳಿಗೆ ಔತಣ ಮಾಡಿ ಹೇಳಿದ ವೈದ ಸಿಂಗಲ ಕೂಡೆ. ತುತ್ತವರ ಎಸಗಿದ ದುರ್ಗದ, ತುತ್ತವ ಎಸಗಿದ ಗುರುವ ಕರಗರದಿ ಉರಿ ಒಡಿ ಹರಿದೆಡುವೆ ನೀಚ ಕುಲಗ, ಹರಿದೆಡುವೆ ನೀಚ ಕುಲಗ, ಹರಿದೆಡುವೆ ನೀಚ ಕುಲಗ. ಆದ್ದರಿಂದ ಭಯಂಕರ ಸಂಗ್ರಾಮ ಕ್ಷೇತ್ರದಲ್ಲಿ ಒಂದು ರಕ್ತ ಸ್ಥಾನದೊಂದಿಗೆ ನಮ್ಮ ಪಂಥಗಳು ಈಡೇರಿಸಲೇಬೇಕು. ಆಗಲೂ ಶಾಂತಿ ಇಲ್ಲ. ಸಹೋದರ ಭೀಮಸೇನ, ಶಾಂತನಾಗು.
ಅಯೋಧ್ಯೆಯಲ್ಲಿ ಆಗುತ್ತಿರುವ ಹೋರಾಟವನ್ನು ನಾನು ಬಲ್ಲೆ ತಮ್ಮ. ಮುಂದೆ ನಡೆಯುವ ಮಹಾಯುದ್ಧಕ್ಕೆ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸುವೆನೆಂದು ಅಭಯವನ್ನು ಕೊಟ್ಟಿರುವರು. ಈಗ ತಾನೇ ಆ ವಿಚಾರವನ್ನು ದೂತನು ತಿಳಿಸಿ ಹೋದನು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಕೃಷ್ಣ ಅರ್ಜುನರ ಜೊತೆಯಲ್ಲಿ ಪರಮಾತ್ಮನು ಆಗಮಿಸುವೆ. ಅವರ ಬಂದ ಮೇಲೆ ಮುಂದಿನ ವಿಚಾರವನ್ನು ಆಲೋಚಿಸೋಣ. ಶಾಂತನಾಗುತ್ತಮ್ಮ. ಶಾಂತಿ. ಪರಮಾತ್ಮ ಧರ್ಮನಂದನ, ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸುದೇವ. ಜಯಶೀಲನಾಗು ಧರ್ಮನಂದನ. ಪರಮಾತ್ಮ, ನಮ್ಮ ಮೊರೆಯನ್ನು ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವದೇವ. ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ ಅಪಾರವಾದದ್ದು. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ? ಭಕ್ತರ ಇಚ್ಛೆಯನ್ನು ಈಡೇರಿಸುವುದೇ ನನ್ನ ಮುಖ್ಯ ಉದ್ದೇಶ. ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ನಿನಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ವಾಸುದೇವ, ಧರ್ಮನಂದನ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಲ್ಲಿ ಪ್ರಯೋಜನವೇನು ದೇವ? ಉಭಯರು ಶಾಂತಿಯಿಂದಿರಬೇಕೆಂಬುದೇ ನನ್ನ ಆಸೆ. ಅಂದರೆ ನಿನ್ನ ಮಾತಿನ ಅರ್ಥ? ವಾಸುದೇವ, ಸಹೋದರಿ, ಸಮರವನಯ್ಯ ಸಿರಿ ಸಂಪದದ ಆಸೆಗಾಗಿ. ವಾಸುದೇವ, ಧರ್ಮನಂದನ, ಸಮರವನಯ್ಯ ಸಿರಿ ಸಂಪದದ ಆಸೆಗಾಗಿ ಮುರಹರಿ ಮೈಪನಾಗಿ ಪಾಪದವರೆಯ ಧರಿಸನಯ್ಯ ಶಿರದಲ್ಲಿ. ವಾಸುದೇವ, ಧರ್ಮನಂದನ, ಒಂದು ಬಾಂಧವರ ರಕ್ತವಿಲ್ಲ, ಪವಿತ್ರವಾದ ಭೂಮಾತೆಯ ಅಪವಿತ್ರಗಳಿಸಲಿಂತು ಘೋರ ಹತ್ಯೆಯ ಈಕ್ಷಿಸೆ ಸಹಿಸೆನಾದಿ ತೆರಳು ಸಂದಿಗೆ ಆಪತ್ಬಂಧುವೆ ಕರಮುಗಿದು ಬೇಡುವೆನು ಕೃಷ್ಣ. ಕರಮುಗಿದು ಬೇಡುವೆನು ಕೃಷ್ಣ. ಪರಮಾತ್ಮ, ಧರ್ಮನಂದನ, ಸಮರವನಲ್ಲೆನಯ್ಯ ಕಮಲಾಕ್ಷ ಜಲಧ ಬುಗುಳಿಯಂತೆ ಸಿರಿಭೋಗ. ಪರಮಾತ್ಮ, ಜಲಧ ಬುಗುಳಿಯಂತೆ ಸಿರಿಭೋಗ ಹಿಮದಲ್ಲೆಯ ಆಶಾಶ್ವತ ನರಕಂ ಹಿಮದಲ್ಲೆಯ ಆಶಾಶ್ವತ ಹಿಮದಲ್ಲೆಯ
ಧರ್ಮನಂದನ, ಇಷ್ಟೊಂದು ಅನಾಥ ನಡೆಯಕೂಡದೆಂಬುದೇ ನನ್ನ ಭಾವನೆ. ಸಕಲ ಬಂಧು ಬಾಂಧವರನ್ನು ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾಯಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳು ಕೃಷ್ಣ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವ ಮುಕುಂದ. ಧರ್ಮನಂದನ, ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧನೆ ಇದು. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದದ್ದು, ಆದರೆ ನಿನ್ನ ಸಹೋದರರ ಅಭಿಪ್ರಾಯ ಅಜ್ಜನ ಭೀಮ ಬಲು ಸೊಂಡೆದ ಕುಲ ಹೇಡಿಗಳು ತಳ ತಂಗುಗಳ ತಳಗಳನ್ನು ರಣದ ಮುಗಿಸಿಕೊಳ್ಳೆ ರಣದ ಮುಗಿಸಿಕೊಳ್ಳೆ. ಪಾಂಡವರ ಸಿಯ ದುರ್ವನ ಮುಟ್ಟಿ ಕಂಡ ಕೌರವ ಗೊಂಡಿಗೆ ಕೀಳೆ. ಪಾಂಡವರ ಸಿಯ ದುರ್ವನ ಮುಟ್ಟಿ ಕಂಡ ಕೌರವ ಗೊಂಡಿಗೆ ಕೀಳೆ. ಕಂಡ ಜಲುಬಗಳ ತುಂಡರಿಸಿ ಅವರ ಚಂಡಿಗೌಡ ಆಡಿದರೆ ಕಂಡ ಎಲುಬುಗಳ ತುಂಡರಿಸಿ ಅವರ ಚಂಡಿಗೌತಣ ಮಾಡಿ ಬಲು ಸೋಂಡ ಕುಲ ಹೇಡಿಗಳ ಬಲ ತಂದು ತಲೆಗಳನ್ನು ಕಟ್ಟಿ ರಣದ ಮುಗಿಸಿಕೊಳ್ಳೆ ರಣದ ಮುಗಿಸಿಕೊಳ್ಳೆ. ನಮ್ಮಗಳ ಅಭಿಮತಕ್ಕೆ ಅಚ್ಚರಾಗಿ ಅಗ್ರಜನ ಗೊಟ್ಟು ಧರ್ಮದ ಕಟ್ಟು ಬೃಹದಾಕಾರವಾದ ಕೋಟೆಯಂತೆ ಭಕ್ತವಾಗಿ ಬೆಳೆಸಿ ನಿಂತಿದೆ. ಅದನ್ನು ಭೇದಿಸಿ ನುಗ್ಗೋಣವೆಂದರೆ ಭ್ರಾತೃವೆಂಬ ಪಾಶ ನಮ್ಮನ್ನು ಬಿಟ್ಟಿದ್ದಲ್ಲ, ಚೇಚ ಸುಡಬೇಕು ಈ ನಮ್ಮ ಏಡಿಸಿಕೊಂಡು. ಓಹೋ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ. ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಆಗ್ರದ ಮಾತನ್ನೇ ಅನುಬೋಧಿಸಿ ನಮ್ಮನ್ನೇಕೆ ಸಜೀವಾಗಿ ಕೊಳ್ಳುತ್ತೇವೆ? ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನಾದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನಪಟ್ಟರೆ ಈ ಅಗ್ರಜನ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಚೇಚ್ಛ ಸುಡಬೇಕು ಈ ನಮ್ಮ 7 ಜನ್ಮವನ್ನ. ಓಹೋ ಅರ್ಜುನ, ನೀನೂ ಸಂಧಿಗೆ ಸಮ್ಮತಿಸಿದಂತೆಯೇ. ಇನ್ನು ಮಾದ್ರಿ ಕುಮಾರರಾದ ನಕುಲ ಸಹದೇವರು ಅಗ್ರಜನ ಮಾತನ್ನ ಅನುಮೋದಿಸದೆಯೇ ಇರುವರೆ? ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಖಿನ್ನಳಾಗಿ ನಿಂತೆ? ತಂಗಿ ಏಕಿ ವೇದನೆ ಸೋದರಿ ಚಿಂತಿಸದಿರು ನಾ ಇರುವೆ. ಏಕಿ ವೇದನೆ ಸೋದರಿ ಗುರುಳರು ನಿನ್ನನ್ನು ಸಭೆಯೊಳಗಂದು ಮುಡಿ ಹಿಡಿದಡೆ ತಂದು
ಏಕಮ್ಮ ಹೇಕಮ್ಮ ಮೂಕ ಕಿನ್ನಳಾಗಿ ನಿಂತೆ? ನಿನ್ನ ಪತಿಗಳ ಅಭಿಪ್ರಾಯವು ನಿನಗೆ ಧರ್ಮಸಮ್ಮತವಲ್ಲವೇ ಸಹೋದರಿ? ಅಣ್ಣ, ಮಡದಿಗಾದ ಅಪಮಾನದ ಕಡೆ ಸ್ವಲ್ಪವೂ ಗಮನವಿಲ್ಲದೆ ಬಾರಿ ಬಾರಿಗೆ ಸಂಧಿಗೆ ಪ್ರಯತ್ನಿಸುತ್ತಿರುವ ಇವರ ಅಭಿಪ್ರಾಯವು ನನಗೆ ಧರ್ಮಸಮ್ಮತವೇ ಅಣ್ಣ. ಜನಾರ್ದನ
ಜೂಜಿನ ವ್ಯಾಮೋಹವು ನೆತ್ತಿಗೇರಿ ಕೈ ಹಿಡಿದ ಪತಿಯನ್ನೇ ದ್ಯೂತದಲ್ಲಿ ಪಣಬಿಟ್ಟು ಸೋತ ಧರ್ಮಪ್ರಭು. ಇವರ ಅಭಿಪ್ರಾಯವು ನನಗೆ ಧರ್ಮ ಸಮ್ಮತವೇ ಅಣ್ಣ. ಇನ್ನು ಬಂಡಿ ಬಂಡಿ ಅನ್ನವನ್ನು ತಿಂದು ಬಂಡ ಬಕಾಸುರನೆ ಕೊಂದ ಮಹಾಪ್ರಚಂಡ, ನಿನಗೇಕೆ ಬೇಕು ಈ ಗದಾದಂಡ? ಇದನ್ನು ಬಿಸಿಟ್ಟು ಕೈಯಲ್ಲಿ ಸೌಟ ಹಿಡಿದುಕೊಳ್ಳಿ. ಪಾರ್ಥ, ಫಲ್ಗುಣ, ಶ್ವೇತವಾಹನ, ಕಿರೀಟಿ, ಪರಶಿವನನ್ನು ಮೆಚ್ಚಿಸಿ ಪಾತಕ ಶಾಸ್ತ್ರವನ್ನು ಪಡೆದ ಮಹಾಪರಾಕ್ರಮಿ. ನಿಮಗೇಕೆ ಬೇಕು ಈ ಗಾಂಡೀವ? ಇದನ್ನು ಬಿಸಿಟ್ಟು ಕೈಗೆ ಬಡಗಳನ್ನು. ಇವರಾರು ನನ್ನ ಪತಿಗಳಲ್ಲ, ಇವರೆಲ್ಲರೂ ನನ್ನ ಮೃತ್ಯು ಸ್ವರೂಪರು. ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳಬೇಕಾದ್ರೆ ನಾನೇ ರಣರಂಗಕ್ಕೆ ನುಗ್ಗಿ ರಣಚಂಡಿಯಂತೆ ಶತ್ರುಗಳನ್ನು ನಾಶ ಮಾಡುವೆನು. ಇಲ್ಲವಾದರೆ ಅಗ್ನಿಸುತೆಯಾದ ನಾನು ಅಗ್ನಿಯಲ್ಲೇ ಬಿದ್ದು ದೇಹ ತ್ಯಾಗ ಮಾಡಿಕೊಳ್ಳುವೆನು ಅಣ್ಣ, ದೇಹ ತ್ಯಾಗ ಮಾಡಿಕೊಳ್ಳುವೆ. ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಹೇಗೆ ಹೇಗೆ ದ್ರೌಪದಿಯ ಅಭಿಪ್ರಾಯ ಈಗ ಆಯಿತೆಂದನಲ್ಲ ಅಷ್ಟೇ. ಅವಳು ಹೇಳಿದನ್ನು ಕೇಳಿದಿಲ್ಲ. ಏಕೆ ನೀನು ಕೇಳಲಿಲ್ಲವೇ? ಶ್ರೇಷ್ಠ, ಕೇಳಿ ಅದರಿಂದಾಗುವ ಪ್ರಯೋಜನವೇನು? ಪ್ರಯೋಜನವೋ ಅಪ್ರಯೋಜನವೋ, ಹೊಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯವಲ್ಲವೇ ಭೀಮಸೇನ? ಏಕೆ? ಎನ್ನುಳಿದ ನಾಲ್ವರು ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಹಬ್ಬ ಭೀಮಸೇನ, ಕೃಷ್ಣ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಭಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತಮಂ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆ ನೆನುತಂ ಘನಗದಾದಂಡದಿಂ ದುರ್ಯೋಧನನ ತೊಡೆಯಂ ಕುಡಿಗುಟ್ಟುವೆನೆನುತಂ ನುಡಿದೆಯೋ ಗಂಡುಗಲಿ ನೀನಂದು ಚಂಭದ ನುಡಿಗಳ ಮವ ಶ್ರೇಷ್ಠ, ನುಡಿದು ಮರೆತೆಯೋ ಮರೆತು ನಿದ್ರೆಯೊಳಿದ್ದೆಯೋ ಇಡಂಬ ಮನೋಹರ ಈ ನಿನ್ನ ಕುಹಕ ಕಂಟಕದ ಕರುಳಿರುವ ಬಿರುನುಡಿ ಕಣ್ಣೀರ ಕರೆಯದಿರು ಹೋಲ್ಲವೇ? ಗುರುಕುಲಾದ ಮರಣ ಒದಿಸುವೆನೋ ಸಿರಿನೆರೆದೋ ದುರಹಂಕಾರದಿ ಸಿರಿನೆರೆದೋ ದುರಹಂಕಾರ ಗುರುಕುಲಾದ ಮರಣ ಒದಿಸುವೆನೋ ಅನುಜರೆನ್ನುವ ಅಕ್ಕರೆ ಇಲ್ಲದ ಒಕ್ಕಿದ ತುಳ್ಳರ ಪುಂಡಿಗಳನ್ನು ಅನುಜರೆಂಬುವ ಅಕ್ಕರೆ ಇಲ್ಲ ಒಕ್ಕಿದ ತುಳ್ಳರ ಪುಂಡಿಗಳು ಮಕ್ಕಳವೆಲ್ಲವ ಭಕ್ತಿಸಿ ನಮಗೆ ನ್ಯಾಯವ ರಕ್ಷಕರವು ಭಕ್ತ
ರಾಕ್ಷಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯ ರಾಕ್ಷಸನ ಲೆಕ್ಕಿಸದೆ ಸತ್ತಡೆಗಿಸಿ ಮುಕ್ತಿಸದಿರುವ ನೆರಳೊಳಗೆ ಲೆಕ್ಕಿಸದೆ ಸತ್ತಡೆಗಿಸಿ ಮುಕ್ತಿಸದಿರುವ ನೆರಳೊಳಗೆ ಸಭೆಯಲ್ಲಿ ಪತ್ನಿಯ ಗರ್ಭದಿದೆ ಸಭೆಯಲ್ಲಿ ಪತ್ನಿಯ ಗರ್ಭದಿದೆ ಕೋರ್ಕರವರೇ ಅದೇ ವೈ ಕುಲ ಅದಮರನು ಹರಿಸುವೆನು ಹೈರಿಂಗರೆನೋ ದುರಹಂಕಾರ ಹೈರಿಂಗರೆನೋ ದುರಹಂಕಾರ ಹರಿಸುವಲು ಸಾಧ್ಯವೆ ಹೈ ಕುರುಕುಲ ಅದಮರನು ಕುರುಕುಲ ಅದಮರನು ಹೇಗೆ ನೋಡಿದ ಈ ನಿನ್ನ ಕಣ್ಣೀರ ಬದಲಾಗಿ ಹಾಗೆ ಹೆಣ್ಣಿನ ಕಣ್ಣಲ್ಲಿ ಸತ ಸಹಸ್ರಾರು ಮಿಡಿಕಮ್ಮನ್ನೇ ತರುವೆನು. ಆಲವೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಕುರುಷ ಮುದ್ರವ ಶೆಳೆದು ತರುವೆನಾ ದುರ್ಯೋಧನ ದುಶ್ಶಾಸನರೆಂಬ ದೋಷ್ಟ ಕೀಟಗಳ ಬಗೆದು ದುಶ್ಶಾಸನ ಒಡಲ ಹೊಡಿಗಟ್ಟಿ ಪಾತಕಿ ದುರ್ಯೋಧನ ತೊಳೆಯ ದ್ರೌಪದ ಸುತೆ ಕಟ್ಟಿಸುವೆ ನಿನ್ನ ಬಿಡುಗುಡಿಯ ಪಡೆದಿರು ವ್ಯಥೆಯ ನರಕ ಮದ್ದನ ಕೇಳಿದ್ಯಾ ಎನ್ನಭಿಮತ ಮಾಡ ಗುಡುಗಿ ಗುಡುಗಿದರು ಈ ಭೂಮಿ ನಡಿಗಿ ನಡಿಗಿ ಹೊಟ್ಟಿದ ರಭದಲ್ಲಿ ಸತ್ತತ ಮಾಡ ಗುಡುಗಿ ಗುಡುಗಿ ಬರಲಿ ಈ ಭೂಮಿ ನಡಿಗಿ ನಡಿಗಿದ್ರು ಹೊಟ್ಟಿದ ರಭದಲ್ಲಿ ಸತ್ತತ ಹೊಟ್ಟರಿಯಲಿ ಗುರುವರ ಶಿರವ ಕಡಿಯದ ಬಿಡನ ಗುರುವರ ಶಿರವ ಕಡಿಯದ ಬಿಡನ ತಳ್ಳಿಗಂತದಲ್ಲಿ ಮಳಿಗಿದ್ದ ವಿಜಯವ ತಳ್ಳಿಗಂತದಲ್ಲಿ ಮಳಿಗಿದ್ದ ವಿಜಯ ಕುರುಕುಲವ ಕಡಿದಿರುವೆ ಕುರುಕುಲವ ಕಡಿದಿರುವೆ ಮೋಡ ಗುಡಿಗೆ ಏಯ್ ಭೂಮಿ ನಡಿಗಿ ನಡಿಗಿದ್ರು ಹೊತ್ತಿದ ರಭದಲ್ಲಿ ಸತ್ತತ ಗೋಚರಿಯಲಿ ದೇವ ದಯಮಾಡಿ ಸಂಜೆಯನ್ನು ನಿರಾಕರಿಸಿಬಿಡು. ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದಿತೆ. ಮರೆತಿರೇಕೆ ಇಂದು ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಂಡರೊಡನೆ ಸಂಧಿಯೇ ನಾನೆಂದು ಕೈದ ಸಕಲ ರಣದೊಳು ತೋರುವ ನಾನೆಂದು ಕೈದ ಸಕಲ ನಾನೆಂದು ಕೈದ ಸಕಲ ರಣದೊಳು ತೋರುವ ನಾನೆಂದು ಕೈದ ಸಕಲ ಸ್ವರದು ಸ್ವರತ ಈ ಸ್ವರಧೀನ್ ಹೊರದು ದೊರೆತ ಈ ಸ್ವರದ ಕುರುಕುಲವನ್ನು ಎಂದು ಕೈದ ಸಕಲ ರಣದೊಳು ತೋರಿದ ಎಂದು ಕೈದ ಸಕಲ ಈ ಪಾಂಡವ ಕುಲ ಸಂಗಂ ಅವೇಲನ ಗೈದ ಈ ಪಾಂಡವ ಕುಲ ಸತ್ಯಂ ಅವವೇಲನ ಗೈದ ಕುಲನೆಲ ಇಲ್ಲದ ಕರ್ಣನ ಹೊತ್ತಿಸಲ್ ಕುಲನೆಲ ಇಲ್ಲದ ಕರ್ಣನ ಹೊತ್ತು ನಾ ಎಂದು ಕೈದ ಸಪಥ ರಣದಳು ತೋರುವ ನಾ ಎಂದು ಕೈದ ಸಪಥ ವೀರ ಪರಾಕ್ರಮರೈವರು ನಾವು ನಾರಿಯ ಪಂಥವ ತೀರಿಸಲಾದವು ವೀರ ಪರಾಕ್ರಮರೈವರು ನಾವು ನಾರಿಯ ಪಂಥವ ತೀರಿಸಲು ಬಾರಿ ಹಿರಿಯನೆಂದಣ್ಣನ ಮಾತಿಗೆ ಬಾರಿ ಹಿರಿಯನೆಂದಣ್ಣನ ಮಾತಿಗೆ ತೀರದ ಸೋತು ಶರಣಾಗಿದ್ದವು ತೀರದ ಸೋತು ಶರಣಾಗಿದ್ದು ನಾನೆಂದು ಕೈದ ಸಕಲ ರಣದಳು ತೋರುವ ನಾನೆಂದು ಕೈದ ಸಕಲ ವಾಸುದೇವ ಪಾಂಡವ ಕೀರ್ತಿಯ ಆ ಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಬೇಕು. ಯೋಧವು ನಡೆದೇ ತೀರಬೇಕು.
ಧರ್ಮನಂದನ, ವಾಸುದೇವ, ನಿನ್ನ ಸಹೋದರರು ಭಾತೃತ್ವವೆಂಬ ಮಮಕಾರದಿಂದ ಬಹಿರಂಗದಲ್ಲಿ ಸಂಧಿಗೆ ಸಮ್ಮತಿಸರಾದರೂ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು. ಅದನ್ನು ನಂದಿಸಲು ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಧರ್ಮನಂದನ, ಕೇಶವನೇ ಆಶೀರ್ವಾದ ಕೇಶವನೇ ಆಶೀರ್ವಾದ ಶೋಧನ ಕೈಯುವುದೇ ಕರುಣಾಲು ಪುಟ ತೋರಿ ಕನಿಕರಿಸು ಕರುಣಾಲು ಪುಟ ತೋರಿ ಕನಿಕರಿಸು ಆದರಿಸಿ ಪೊರೆಯೇ ಆದರಿಸಿ ಕಡು ಕಷ್ಟ ಆದರಿಸಿ ಪೊರೆಯೇ ದೀನರ ದೊರೆಯೇ ಆದರಿಸಿ ಪೊರೆಯೇ ಕೃಷ್ಣ ಪರಮಾತ್ಮ ಧರ್ಮನಂದನ,
ನನ್ನ ಸಮಸ್ತ ವಿಚಾರವನ್ನು ಅರಿತಿರುವ ಪ್ರಭು ನೀನು. ಹಿಂದೇಕೋ ನನ್ನ ಬುದ್ಧಿಗೆ ಮಂಕು ಕವನಂತಾಗಿದೆ. ವಾಸುದೇವ, ಧರ್ಮನಂದನ, ಮುಂದೆ ನಿನ್ನ ಇಚ್ಛೆ ಇದ್ದಂತೆ ಮಾಡೋ ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆರಲೇಬೇಕು. ತಂಗಿ ನೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆಯು ಬತ್ತಿ ಹೋಗಲೇಬೇಕು. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ ಆಗಬಹುದು ಪರಮಾತ್ಮ. ಧರ್ಮನಂದನ, ಅಣ್ಣ, ಸಹೋದರಿ, ಧರ್ಮನಂದನ ಮಾತಿನಂತೆ ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬೇಡ. ಸಹೋದರಿ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಸಹೋದರಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಸಹೋದರಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರವೆನೆ ನಿನ್ನಯ ಮುರವೈರಿ. ಮರವೆನೆ ನಿನ್ನಯ ಮುರವೈರಿ, ನೀನಸು ನಗುತ್ತಿರೆ ತಂಗಿ, ತಂಗಿ. ಸಹೋದರಿ, ನೀನಸು ನಗುತ್ತಿರೆ ನನ್ನ ಮನಕ್ಕೆ ಶಾಂತಿ. ನೀನಸು ನಗುತ್ತಿರೆ ನನ್ನ ಮನಕ್ಕೆ ಶಾಂತಿ. ನಿಮ್ಮ ಹೇಳಿಗೆಗಾಗಿಯೇ ಮರೆತಿಹ ವಿಶ್ರಾಂತಿ. ನಿಮ್ಮ ಹೇಳಿಗೆಗಾಗಿಯೇ ಮರೆತಿಹ ವಿಶ್ರಾಂತಿ. ವಿಜಯ ನಿಮಗೆಂದು ಒದಗಿ ಬಂದಿರುವುದು ಚಿಂತೆ ಪಡದ ನಿಶ್ಚಿಂತೆ ಇದ್ದಿರು. ವಿಜಯ ನಿಮಗೆಂದು ಒದಗಿ ಬಂದಿರುವುದು ಚಿಂತೆ ಪಡದ ನಿಶ್ಚಿಂತೆ. ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಮದಿಸಿದ ಕೌರವನ ಮೂಲವ ಸಂಹರಿಸಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ, ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ, ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ಸಹೋದರಿ, ನಿನ್ನಯ ಮನದ ಬೇಗೆಯನ್ನು ನಂದಿಸಿ, ಸರ್ಪಲಾಂಛನನ ದರ್ಪವ ಮುರಿದು ಕಪಿಧ್ವಜದಿ ದಿಗ್ವಿಜಯದಿ ಮೆರೆಸುವೆ. ಸರ್ಪಲಾಂಛನನ ದರ್ಪವ ಮುರಿದು ಕಪಿಧ್ವಜದಿ ದಿಗ್ವಿಜಯದಿ ಮೆರೆಸುವೆ. ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ
ಚಿಂತಿಸಬೇಡ ಸಹೋದರಿ. ನಾನು ಆ ದುರ್ಯೋಧನನ ಬಳಿಗೆ ಹೋಗಿ ಆತನನ್ನು ಸರ್ವ ಪ್ರಕಾರದಿಂದಲೂ ಕೆರಳಿಸಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನೇ ಕಲ್ಪಿಸಿಕೊಂಡು ಬರುವನು ಸಹೋದರಿ. ನಾನಿನ್ನು ಬರಲ್ಲ ಸಹೋದರಿ. ಕೃಷ್ಣ